ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ವಿಜಯ್ ಮೈಲಾರ್ ಯೂಟ್ಯೂಬ್ ಚಾನಲ್. ನನಗನ್ಸಿದ ಮಟ್ಟಿಗೆ ಒಂದು ತಿಂಗಳಾಯಿತು ಅನಿಸುತ್ತೆ ನಾನು ಈ ಥರ ಸ್ಟುಡಿಯೋದಲ್ಲಿ ವಿಡಿಯೋ ಮಾಡಿ. ನಾನಿವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಾಗಿರುತ್ತೆ, ತಮ್ಲೈನೆಲ್ಲ ನೋಡಿರ್ತೀರ ಯಾಕೆ ಈ ವಿಡಿಯೋ ಮಾಡಿದ್ದೀನಿ ಅಂತ. ಹೌದು, ಗೂಗಲ್ ಮ್ಯಾಪ್ಸ್ ಕಡೆಯಿಂದ ನನಗೊಂದು ಗಿಫ್ಟನ್ನು ಕಳಿಸಿದ್ದಾರೆ. ಅದು ಗಿಫ್ಟಲ್ಲಿ ಏನಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಈ ಗಿಫ್ಟು ನಿಮಗೂ ಕೂಡ ಬರಬೇಕು ಅಂದರೆ ನೀವು ಏನು ಮಾಡಬೇಕು ಅನ್ನೋದು ವಿಡಿಯೋದನ್ನು ಕಂಪ್ಲೀಟಾಗಿ ನಾನು ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಶುರು ಮಾಡೋದಕ್ಕಿಂತ ಮುಂಚೆ ನಿಮಗೆಲ್ಲ ಗೊತ್ತಿರ್ಬೋದು, ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನಮ್ಮನ್ನ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಕೂಡ ಫಾಲೋ ಮಾಡ್ಬೋದು ಅಂತ ಹೇಳ್ತಾ, ಹಾಗಿದ್ರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ನೋಡ್ತಾ ಇರ್ಬೋದು, ನನಗೆ ಕಳಿಸಿರುವಂತಹ ಗೂಗಲ್ ಮ್ಯಾಪ್ಸಿನ ಗಿಫ್ಟು ನನಗೆ ಈ ರೀತಿ ಕಳಿಸಿದ್ದಾರೆ. ಸೊ ನೋಡ್ತಾ ಇರ್ಬೋದು, ನೀವಿಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಸೊ ಇದನ್ನ ಓಪನ್ ಮಾಡೋದಕ್ಕಿಂತ ಮುಂಚೆ ಇದು ಹೇಗೆ ಬರುತ್ತೆ, ಇದು ಯಾಕೆ ಬರುತ್ತೆ ಅನ್ನೋದು ಕಂಪ್ಲೀಟಾಗಿ ನಾನು ಇನ್ಫಾರ್ಮೇಷನ್ನ ತಿಳಿಸ್ಕೊಟ್ಟು ಆಮೇಲೆ ಇದನ್ನು ಅನ್ಬಾಕ್ಸಿಂಗ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಗಿಫ್ಟು ಹೇಗೆ ಬರುತ್ತೆ ಅನ್ನೋದನ್ನ ನಾನು ನಿಮಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ. ತುಂಬ ಸಿಂಪಲ್ಲು. ಈ ಗಿಫ್ಟ್ ಹೇಗೆ ಬರುತ್ತಪ್ಪ ಅಂತಂದರೆ ಗೂಗಲ್ ಮ್ಯಾಪ್ಸ್ ಕಡೆಯಿಂದ ಬರುತ್ತೆ. ಗೂಗಲ್ ಮ್ಯಾಪ್ಸ್ ಕಡೆಯಿಂದ ಯಾಕಪ್ಪ ಬರುತ್ತೆ ನಮಗೆ ಅಂತ ನೀವು ಕೇಳ್ಬೋದು. ಹೌದು, ಗೂಗಲ್ ಮ್ಯಾಪ್ಸಿಂದ ಬರಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ನಾವು ಮಾಡಿದಂತಹ ರಿವ್ಯೂ ಆಗಿರ್ಬೋದು, ಆಮೇಲೆ ಕೊಟ್ಟಿರುವಂಥ ಒಂದು ಸ್ಟಾರ್ ರೇಟಿಂಗ್ ಆಗಿರ್ಬೋದು, ಸೊ ಅದೆಲ್ಲ ಪಾಯಿಂಟ್ಸಿಗೆ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಇಂತಿಷ್ಟು ಪಾಯಿಂಟ್ಸ್ ಅಂತ ಇರುತ್ತೆ. ಲೈಕ್ ಯಾವ ರೀತಿ ಅಂತಂದರೆ, ನೀವು ಕೇವಲ ಬರೀ ಸ್ಟಾರ್ ರೇಟಿಂಗನ್ನು ಮಾಡ್ಬಿಟ್ಟು ಹೊರಗಡೆ ಬಂದರೆ ಒಂದು 10ರಿಂದ 20 ಪಾಯಿಂಟ್ ಕೊಡ್ತಾರೆ. ಸೊ ನೀವು ರೈಟಲ್ಲಿ ರಿವ್ಯೂ ಮಾಡಿ ಅಂದರೆ ಬರೆದ್ಬಿಟ್ಟು ಏನಾದರೂ ಒಂದು 4-5 ಲೈನಲ್ಲಿ ಆ ಹೋಟೆಲ್ ಬಗ್ಗೆ ಆಗಿರ್ಬೋದು, ಆ ಶಾಪಿಂಗ್ ಮಾಲ್ ಬಗ್ಗೆ ಆಗಿರ್ಬೋದು, ವಾಟ್ ಎವರ್ ಎಲ್ಲೇ ಹೋದ್ರೂ ನೀವು ಆ ಲೊಕೇಶನ್ಸ್ ಬಗ್ಗೆ ನೀವು ಏನಾದರೂ ರಿವ್ಯೂ ಮಾಡಿದ್ರಿ ಅಂದರೆ ಇಂತಿಷ್ಟು ಪಾಯಿಂಟ್ಸ್ ಅಂತ ಬರ್ತಾ ಹೋಗುತ್ತೆ. ಸೊ ಆ ಪಾಯಿಂಟ್ಸ್ನೆಲ್ಲ ಕಲೆಕ್ಟ್ ಮಾಡಿದ ಮೇಲೆ ಒಂದಿಷ್ಟು ಪಾಯಿಂಟ್ಸ್ ಅಂತ ಆದಮೇಲೆ ನಿಮ್ಗೊಂದು ಮೇಲ್ ಬರುತ್ತೆ ಗೂಗಲ್ ಮ್ಯಾಪ್ಸ್ ಕಡೆಯಿಂದ. ಸೊ ನಿಮ್ಮದು ಪಾಯಿಂಟ್ಸು ಕಂಪ್ಲೀಟ್ ಆಗಿದೆ, ನೀವು ಫಸ್ಟ್ ಸ್ಟೇಜ್ 1 ದಾಟಿದ್ದೀರಾ, ಸೊ ನಿಮಗೆ ಗಿಫ್ಟನ್ನು ಕಳಿಸ್ತೀವಿ ಅಂತ ಒಂದು ಮೇಲ್ ಬರುತ್ತೆ. ಆ ರಿಡೀಮ್ ಮಾಡ್ಕೊಳ್ಳಿ ಅಂತ ಬರುತ್ತೆ. ಆ ರೆಡೀಮ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಇದು ಒಂದೇ ಗಿಫ್ಟ್ ಅಂತಲ್ಲ, ಸೊ ಒಂದು 5ರಿಂದ 6 ಗಿಫ್ಟ್ಗಳನ್ನ ತೋರಿಸ್ತಾರೆ. ಸೊ ಅದರಲ್ಲಿ ನಾನು ಈ ಗಿಫ್ಟನ್ನು ಸೆಲೆಕ್ಟ್ ಮಾಡಿದ್ದೀನಿ. ಸೊ ಇದೇನಂತ ನಾನು ಹೇಳಲ್ಲ, ಸೊ ಓಪನ್ ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಸೊ ನೀವು ಯಾವ ಗಿಫ್ಟ್ ನಿಮಗೆ ಬೇಕೋ ಆ ಗಿಫ್ಟನ್ನು ಸೆಲೆಕ್ಟ್ ಮಾಡ್ಕೋಬೋದು. ಸೆಲೆಕ್ಟ್ ಮಾಡ್ಕೊಂಡು ರಿಡೀಮ್ ಮಾಡಿದ್ಮೇಲೆ ನಿಮ್ಮ ಅಡ್ರೆಸ್ಸನ್ನು ಕೇಳ್ತಾರೆ. ಅಡ್ರೆಸ್ಸನ್ನು ಕೇಳಿದ ತಕ್ಷಣ ಅಡ್ರೆಸ್ಸು, ಫೋನ್ ನಂಬರ್ ಎಲ್ಲ ಕೊಟ್ಟಮೇಲೆ, ಇದು ಆ್ಯಕ್ಚುಲಿ ಬಂದಿರೋದು ಜರ್ಮನಿಯಿಂದ. ಸೊ ಜರ್ಮನಿ ಟು ಇಂಡಿಯಾಗೆ ಬರಲಿಕ್ಕೆ ನನಗೊಂದು 2 ವೀಕ್ಸ್ ತೊಗೊಂತು ಜರ್ಮನಿಯಿಂದ ಇಂಡಿಯಾಗೆ ಬರಲಿಕ್ಕೆ. ಸೊ ನಂದು ದಾವಣಗೆರೆ, ಕರ್ನಾಟಕ. ಒಂದು 2 ವೀಕ್ಸ್ ಮೇಲೆ ಒಂದು 2-3 ಡೇಸ್ ಆಯಿತು ಅನಿಸುತ್ತೆ. ಸೊ ಈ ರೀತಿಯ ಒಂದು ಗಿಫ್ಟ್ ಕೂಡ ಬರುತ್ತೆ. ಸೊ ನೀವು ನಾರ್ಮಲ್ ಆಗಿದ್ದಾಗ, ಯಾವತ್ತಾದರೂ ಫ್ರೀ ಇದ್ದಾಗ ನೀವು ಹೋಗಿ ಬಂದಿರುವ ಪ್ಲೇಸ್ ಬಗ್ಗೆ ರಿವ್ಯೂ ಮಾಡೋದಾಗಿರ್ಬೋದು, ಸ್ಟಾರ್ ರೇಟಿಂಗನ್ನು ಕೊಟ್ಟರೆ ಸೊ ನಿಮಗೂ ಕೂಡ ಈ ರೀತಿಯ ಗಿಫ್ಟ್ಗಳು ಗೂಗಲ್ ಮ್ಯಾಪ್ಸ್ ಕಡೆಯಿಂದ ಬರುತ್ತೆ. ಫೈನಲಿ ನಾನೀಗ ಓಪನ್ ಮಾಡ್ತಾ ಇದ್ದೀನಿ ಗಿಫ್ಟು. ಗೂಗಲ್ ಮ್ಯಾಪ್ಸ್ ಕಡೆಯಿಂದ ಕಳಿಸಿರೋ ಗಿಫ್ಟನ್ನು ಓಪನ್ ಮಾಡಿ ಇದರಲ್ಲಿ ಏನಿದೆ ಅಂತ ತೋರಿಸ್ತೀನಿ. ಸೊ ಮೊದಲೇದಾಗಿ ನೋಡಿದ್ರೆ, ಥ್ಯಾಂಕ್ಸ್ ಫಾರ್ ಅಪ್ಡೇಟಿಂಗ್ ಇನ್ಫಾರ್ಮೇಷನ್ ಆನ್ ಗೂಗಲ್ ಮ್ಯಾಪ್ಸ್ ಅಂತ ಒಂದು ಲೆಟರ್ ಇದೆ ಗೂಗಲ್ ಅವ್ರ ಕಡೆಯಿಂದ. ನಾನು ಆವಾಗಲೇ ಹೇಳಿದೆ ನಿಮಗೆ ಗೂಗಲ್ ಮ್ಯಾಪ್ ಕಡೆಯಿಂದ ಬಂದಿರೋದಂತ. ಸೊ ಇದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಒಳಗಡೆ ಏನಿದೆ ಅಂತ ನೋಡೋದಾದರೆ, ಏನಪ್ಪ ಈ ಗಿಫ್ಟು ಅಂತ ಅಂದರೆ ತೋರಿಸ್ತೀನಿ ಈಗ. ಸೊ ನನಗೆ ಬಂದಿರುವಂಥ ಈ ಗಿಫ್ಟು ಬ್ಯಾಗು, ಗೂಗಲ್ ಅವ್ರು ಕಳಿಸಿರುವಂಥ ಒಂದು ಚಿಕ್ಕ ಬ್ಯಾಗ್. ಇದು ನೋಡ್ತಾ ಇರ್ಬೋದು, ಈ ರೀತಿ ಇದೆ ಬ್ಯಾಗು. ಈ ರೀತಿಯ ಒಂದು ಚಿಕ್ಕ ಬ್ಯಾಗನ್ನು ಕಳಿಸಿದ್ದಾರೆ. ನೀವೆಲ್ಲ ಕೇಳ್ಬೋದು, ಏನಪ್ಪ ಇಷ್ಟು ಚಿಕ್ಕ ಬ್ಯಾಗಿಗೆ ಇಷ್ಟೊಂದು ಬಿಲ್ಡಪ್ ಕೊಟ್ಟೆಲ್ಲ ವಿಡಿಯೋ ಮಾಡ್ದ ಅಂತ ಅನಿಸುತ್ತೆ. ಸೊ ನಾನಿದನ್ನು ಮಾಡಬೇಕು ಅಂತ ಅಂದರೆ ಗೂಗಲ್ ಮ್ಯಾಪ್ಸಲ್ಲಿ ಮಾಡಿಬಿಟ್ಟು ಪಾಯಿಂಟ್ಸ್ ಮಾಡಿ ನಾನು ತಗೋಬೇಕು ಅಂತ ಏನಿರಲಿಲ್ಲ. ಇದನ್ನು ನಾನು ನಾರ್ಮಲಾಗಿ ಒಂದು 3-4 ಇಯರ್ಸಿಂದನೂ ಮಾಡ್ಕೊಂಡು ಬರ್ತಾ ಇದ್ದೆ. ಸೊ ಮೊನ್ನೆ ನಂಗೊಂದು ಮೇಲ್ ಬಂತು, ಮೊನ್ನೆ ಅಂದರೆ ಒಂದು 3 ವೀಕ್ಸ್ ಬ್ಯಾಕ್ ನಂಗೊಂದು ಮೇಲ್ ಬಂತು, ಈ ಥರ ನಿಮ್ಮದು ಪಾಯಿಂಟ್ಸ್ ಕಂಪ್ಲೀಟ್ ಆಗಿದೆ, ಸೊ ರೆಡಿ ಮಾಡಿಕೊಂಡು ನೀವು ಯಾವುದೇ ರೀತಿ ಅಂದರೆ ಈ ನಾವು ಕೊಟ್ಟಿರುವಂತಹ ಗಿಫ್ಟಲ್ಲಿ ನಿಮ್ಗೆ ಯಾವ ಗಿಫ್ಟ್ ಬೇಕು ಅಂತ ಕೇಳಿದ್ರು. ಸೊ ನನಗೆ ಗೊತ್ತಿರಲಿಲ್ಲ ಇದು ಈ ರೀತಿ ಗಿಫ್ಟ್ ಬರುತ್ತೆ ಅಂತ ನನಗೂ. ಸೊ ನಾನು ಕೂಡ ಅವ್ರ ಮೇಲಿಗೆ ರೆಸ್ಪಾನ್ಸ್ ಮಾಡಿ ಸೊ ನನ್ನ ಅಡ್ರೆಸ್ನೆಲ್ಲ ಕಳಿಸ್ದೆ. ಸೊ ನನಗೆ ಈ ರೀತಿಯ ಒಂದು ಬ್ಯಾಗನ್ನು ಕಳಿಸಿದ್ದಾರೆ. ಸೊ ಬ್ಯಾಗ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇಲ್ಲಿ ಕೊಟ್ಟಿದ್ದಾರೆ ಲೋಕಲ್ ಗೈಡ್ಸ್ ಅಂತ ಕೊಟ್ಟಿದ್ದಾರೆ, ಗೂಗಲ್ ಲೋಕಲ್ ಗೈಡ್ಸ್ ಅಂತ. ಸೊ ನೀವು ಕೂಡ ಕಾಂಟ್ರಿಬ್ಯೂಟ್ ಮಾಡಿ, ನಿಮಗೂ ಕೂಡ ಈ ರೀತಿ ಇದೆ. ಬ್ಯಾಗ್ ಮಾತ್ರ ಅಲ್ಲ, ಸೊ ಎಷ್ಟೊಂದು ವೆರೈಟಿ ಆಗಿರುವಂಥ ಗಿಫ್ಟ್ ಕೂಡ ಇದೆ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿ ಗೂಗಲ್ನವರು ಕೊಡ್ತಾ ಇದ್ದಾರೆ. ಯಾವಾಗಾದರೂ ಫ್ರೀ ಇದ್ದಾಗ ನೀವು ಕೂಡ ಮಾಡಿ ಈ ರೀತಿಯ ಗೂಗಲ್ ಮ್ಯಾಪ್ಸ್ ಕಡೆಯಿಂದ ಗಿಫ್ಟನ್ನು ಪಡ್ಕೊಳ್ಳಿ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನಮ್ಮನ್ನ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಕೂಡ ಫಾಲೋ ಮಾಡ್ಬೋದು ಅಂತ ಹೇಳ್ತಾ ನಾನಿವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.